ಉಸಿರನ್ನು ತೆಗೆದುಕೊಳ್ಳುತ್ತಾ ಮೊಳಕಾಲುಗಳನ್ನು ಕುಳಿತುಕೊಳ್ಳುವ ಭಂಗಿಗೆ ತನ್ನಿ. ಶ್ವಾಸ ಛೋಟಿ ವೇ ಬೈಠನೆ ಕೆ ಸ್ಥಿತಿ ಮೇ ಆ ಜಾಯಿಯೇ. ಉಸಿರನ್ನು ಬಿಡುತ್ತಾ ತಮ್ಮ ಮೊಳಕಾಲುಗಳನ್ನು ಮಡಿಸಿ. ಶ್ವಾಸ ಭರ್ತೆ ವೇ ವಾಪಸ್ ಆಯಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಯಶಾತಿಸಿಗೆ ಬನ್ನಿ. ಶ್ವಾಸ ಛೋಟಿ ವೇ ಪುನಃ ಬೈಠನೆ ಕೆ ಸ್ಥಿತಿ ಮೇ ಆಯಿ. ಉಸಿರನ್ನು ಹೊರಗೆ ಹಾಕುತ್ತಾ ಪುನಃ ಕುಳಿತುಕೊಳ್ಳಿ. ಶ್ವಾಸ ಭರ್ತೆ ವೇ ವಾಪಸ್ ಆಯಿ. ಮೊದಲನೇ ಸ್ಥಿತಿಗೆ ಬನ್ನಿ. ಶ್ವಾಸ ಛೋಟಿ ವೇ ಹಾಥೋಂಕು ನೀಚೆ ಲೇ ಆಯಿ. ವಿಶ್ರಾಮ ಕೀಜಿ, ವಿಶ್ರಾಮ. ಅಬ್ ಹಮ್ ಯೋಗಾಸನ ಕಾ ಅಭ್ಯಾಸ ಕರೆಂಗೆ. ಈಗ ನಾವು ಯೋಗಾಸನಗಳ ಅಭ್ಯಾಸ ಮಾಡೋಣ. ಮೊದಲ ಅಭ್ಯಾಸ ತಾಡಾಸನ. ಪೈರೋ ಕೆ ಬೀಚ್ ದೋ ಇಂಚ್ ಕಿ ದೂರಿ ಬನಾಯೆ. ಕಾಲುಗಳ ಮಧ್ಯೆ ಎರಡು ಇಂಚುಗಳ ಅಂತರ ಇರಲಿ. ಶ್ವಾಸ ಭರ್ತೆ ವೇ ಹಾಥೋ ಕೋ ಸಾಮನೆ ಸೆ ಕಂಧೋ ಕೆ ಸ್ತರ ತಕ್ ಲೇ ಆಯಿ. ಉಸಿರ ಶ್ವಾಸ ಛೋಟೆ ವೇ ದೋನೋ ಹಾಥೋ ಕೋ ಉಂಗ್ಲಿಯೋ ಮೇ ಆಪಸ್ ಮೇ ಫಸಾಯೆ. ಕೈ ಬೆರಳುಗಳನ್ನು ಜೋಡಿಸಿ ಹಥೇಲಿಯೋ ಕೋ ಉಲ್ಟಾ ಕೀಜಿಯೇ. ಹಸ್ತಗಳನ್ನು ತಿರುಗಿಸಿ ಶ್ವಾಸ ಭರ್ತೆ ವೇ ಹಾಥೋ ಕೋ ಉಪರ್ ಸೆ ಲೇ ಆಯಿ. ಉಸಿರು ತೆಗೆದುಕೊಳ್ತಾ ಕೈಗಳನ್ನು ಮೇಲೆತ್ತಿ ಮೇಲೆತ್ತಿ ಸಂಪೂರ್ಣವಾಗಿ ಏಡಿಯೋ ಕೋ ಉಠಾಯಿ. ಪಂಜೋಪರ್ ಸಂತುಲನ ಬಣಾಯಿ. ಹಿಮ್ಮಡಿಗಳ ಮೇಲೆತ್ತಿ ಸಮತೋಲನ ಕಾಯ್ದುಕೊಳ್ಳಿ. ಸಾಮಾನ್ಯ ಶ್ವಾಸ ಪ್ರಶ್ವಾಸ ಕೆ ಸಾಥ್ ಆಸನ್ ಮೇ ಬನೆ ರಹಿ. ತಾಡಾಸನ್ ಶರೀರ ಮೇ ಸಂತುಲನ್ ಔರ್ ದೃಢತಾ ಪ್ರದಾನ ಕರ್ತಾ ಹೈ. ಏಡಿಯೋ ಕೋ ವಾಪಸ್ ಲೇ ಆಯಿ. ಹಿಮ್ಮಡಿಗಳನ್ನು ಯಥಾಸ್ಥಿತಿಗೆ ತನ್ನಿ. ಶ್ವಾಸ ಛೋಟಿ ವೇ ಹಾಥೋ ಕೋ ಸಾಮಾನ್ಯ ಸ್ಥಿತಿ ಮೇಲೆ ಆಯಿ. ಉಸಿರನ್ನು ಬಿಡುತ್ತಾ ಕೈಗಳನ್ನು ಸಾಮಾನ್ಯ ಸ್ಥಿತಿಗೆ ತೆಗೆದುಕೊಂಡು ಬನ್ನಿ. ವಿಶ್ರಾಮ ಕೀಜೆ, ವಿಶ್ರಾಂತಿ. ವೃಕ್ಷಾಸನ. ಶ್ವಾಸ ಛೋಟಿವೆ ದಾಯನೆ ಪ್ಯಾರ್ಕೋ ಮೂಡಿಯೇ. ಉಸಿರನ್ನು ಹೊರಗೆ ಹಾಕುತ್ತಾ ಬಲಗಾಲನ್ನು ತಿರುಗಿಸಿ ದೈನೆ ತಲ್ವೇಕೋ ಬಾಯ ಪ್ಯಾರ್ಕಿ ಜಂಗಾಪರ್ ರಕ್ಷಣೆ ಕ ಪ್ರಯಾಸ ಕೀಜೆ. ಎಡಗಾಲಿನ ಹಿಮ್ಮಡಿಯನ್ನ ಎಡಗಾಲಿನ ಸ್ಥಾನದಲ್ಲಿ ಇಡಲು ಪ್ರಯತ್ನಿಸಿ. ಶ್ವಾಸ ಭರ್ತೇವಿ ಅಪ್ನೆ ಹಾಥೋಂಕು ಉಪರ್ ಉಠಾಯಿ. ನಮಸ್ಕಾರ ಮುದ್ರಾ ಬಣಾಯಿ. ಪೂರಾ ಸ್ಟ್ರೆಚ್ ಕರ್ತೆ ಹುಯೆ ನಮಸ್ಕಾರ ಮುದ್ರಾ ಕರೆಂಗೆ. ವೃಕ್ಷಾಸನ ಕ ಸ್ಥಿತಿ ಮೇ ಸಾಮಾನ್ಯ ಶ್ವಾಸ ಪ್ರಶ್ವಾಸ ಕೆ ಸಾಥ್ ಇಸ್ ಆಸನ ಮೇ ಬನೆ ರಹೆ. ಶ್ವಾಸ ಛೋಟೆ ಹುಯೆ ಹಾಥೋಂಕೋ ಔರ್ ಪ್ಯಾರೋಂಕೋ ನೀಚೆ ಲೇ ಆಯಿ. ಉಸಿರನ್ನು ಹೊರಗೆ ಹಾಕುತ್ತಾ ಎರಡೂ ಕೈಗಳನ್ನ ಕಾಲುಗಳನ್ನ ಕೆಳಗೆ ತನ್ನಿ. ಅಬ್ ಬಾಯ ಪ್ಯಾರ್ಕೋ ಮೋಡ್ತೆ ಹುಯೆ ದಾನೆ ಪ್ಯಾರ್ಕೋ ಜಂಗಾ ಪರಕ್ಕಿ. ಎಡಗಾಲನ್ನು ಮಡಚಿ ಬಲಭಾಗದ ತೊಡೆಯ ಪಕ್ಕದಲ್ಲಿ ಇಡಿ. ಶ್ವಾಸ ಭರ್ತೆ ಹುಯೆ ಅಪ್ನೆ ಹಾಥೋಂಕು ಉಪರ ಉಠಾಯಿ. ನಮಸ್ಕಾರ ಮುದ್ರಾ ಬಣಾಯಿ. ಉಸಿರನ್ನು ತೆಗೆದುಕೊಂಡು ಕೈಗಳನ್ನು ಮೇಲಕ್ಕೆತ್ತಿ ನಮಸ್ಕಾರ ಮುದ್ರೆಯನ್ನು ಮಾಡಿ. ತುಂಬಾ ಸುಂದರವಾದಂತಹ ದೃಶ್ಯ. ಚಾಮುಂಡಿಗೆ ನಮ್ಮ ನಮನ. ಮಾ ಚಾಮುಂಡಿಗೆ ನಮ್ಮ ನಮನ. ಅಬ್ ಶ್ವಾಸ ಛೋಟೆ ಹುಯೆ ಹಾಥೋ ಅವ್ರ ಪೈರಂಕು ನೀಚೆಲೇ ಆಯಿ. ಉಸಿರನ್ನು ಬಿಡುತ್ತಾ ಕೈ ಕಾಲುಗಳನ್ನು ಕೆಳಗೆ ತನ್ನಿ. ಸ್ವಲ್ಪ ವಿಶ್ರಾಂತಿ ಪಡೆಯಿರಿ, ವಿಶ್ರಾಮ ಕೀಜಿ. ಅಗಲ ಅಭ್ಯಾಸ ಪಾದ ಹಸ್ತಾಸನ. ಅಪ್ನ ಪೈರೋ ಕೈ ಬೀಚ್ ಚಾರ್ ಇಂಚ್ ಕಾ ಅಂತರ ರಕ್ಕಿ. ಕಾಲುಗಳ ಮಧ್ಯೆ ನಾಲ್ಕು ಇಂಚುಗಳ ಅಂತರವಿರಲಿ. ಶ್ವಾಸ ಭರ್ತೆ ಹುಯೆ ಹಾಥೋ ಕೋ ಸಾಮನೆ ಸೆ ಉಪರ್ ಉಠಾಯೆ. ಉಸಿರನ್ನು ತೆಗೆದುಕೊಳ್ತಾ ಕೈಗಳನ್ನು ಮೇಲಕ್ಕೆಳೆದಿ. ಶರೀರಕ್ಕೂ ಉಪ್ಪರಿಕೆ ಓ ಕೀಚಿ ಶರೀರವನ್ನ ಹಿಗ್ಗಿಸಿ. ಶ್ವಾಸ ಛೋಟೆ ಹುಯೆ ಯಥಾ ಪ್ರಕಾರ ಆಗೇ ಜುಕಿಯೆ. ಪ್ಲೀಸ್ ಬೆಂಡ್ ಫಾರ್ವರ್ಡ್ ಅಕಾರ್ಡಿಂಗ್ ಟು ಯುವರ್ ಕೆಪಾಸಿಟಿ. ಅಪ್ನೆ ಹಥೇಲಿಯೋ ಕೋ ಪೈರ್ ಕೆ ಪಂಜೋ ಕೆ ಪಾಸ್ ರಕ್ಕಿಯೆ. ಕೈಗಳನ್ನ ಪಾದದ ಪಕ್ಕದಲ್ಲಿ ಇಡಿ. ತಲೆಯನ್ನ ಮೊಳಕಾಲುಗಳಿಗೆ ತಾಗಿಸಿ. ಲೆಟ್ ದ ಹೆಡ್ ಟಚ್ ಯುವರ್ ನೀ ಇಫ್ ಪಾಸಿಬಲ್. ಸಾಮಾನ್ಯ ಶ್ವಾಸ ಪ್ರಶ್ವಾಸ ಕೆ ಸಾಥ್ ಆಸನ್ ಮೇ ಬನೆ ರಹಿ. ಸ್ಥಿತಿಯಲ್ಲಿ ಆಸನದ ಸಮತೋಲವನ್ನ ಕಾಯ್ದುಕೊಳ್ಳಿ. ಅಬ್ ಶ್ವಾಸ ಭರ್ತೇವಿ ಹಥೇಲಿಯೋ ಕೋ ಉಪರ್ ಉಠಾಯಿ. ಅವ್ರ ಶರೀರ ಕೋ ಸೀದಾ ಕೀಜಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಧಾನವಾಗಿ ಯಥಾಸ್ಥಿತಿಗೆ ಬನ್ನಿ. ಉಸಿರನ್ನು ಬಿಡುತ್ತಾ ಎರಡೂ ಕೈಗಳನ್ನು ಕೆಳಗಿಳಿಸಿ ವಿಶ್ರಾಮ ಕೀಜಿ. ಅಬ್ ಹಮ್ ಅರ್ಧ ಚಕ್ರಾಸನ ಕಾ ಅಭ್ಯಾಸ ಕರೆಂಗೆ. ಅಪ್ನೆ ಹಾಥೋ ಕೋ ಕಮರ್ ಕೆ ಪೀಚೆ ರಕ್ಕಿ. ನಿಮ್ಮ ಕೈಗಳನ್ನು ಸೊಂಟದ ಮೇಲೆ ಇಟ್ಕೊಳ್ಳಿ. ಶ್ವಾಸ ಭರ್ತೆ ಹುಯೆ ಸಿರ್ ಅವ್ರ ಕಮರ್ ಕೋ ಪೀಚೆಲೇ ಜಾಯಿ. ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ತಲೆ ಮತ್ತು ಸೊಂಟವನ್ನು ಹಿಂದಕ್ಕೆ ತೆಗೆದುಕೊಂಡು ಹೋಗಿ. ಶ್ವಾಸ ಚೂಡಿಯೇ ಅವ್ರ ಸಾಮಾನ್ಯ ಶ್ವಾಸ ಪ್ರಶ್ವಾಸ ಕೆ ಸಾಥ್
आसन में बने रहने का प्रयास कीजिए। आसनवन्न समस्थितियल्लि कायदुकोळ्ळि। सुंदरवादंत अभ्यास क्रम, ये आसन श्वासन क्षमता को बढ़ाता है। अब श्वास भरते हुए सिर को वापस ले आइए। उसिरन्न तेगेदुकोळ्ळुत्ता तलेयन्न देहवन्न मेलक्केत्ति श्वास छोड़ते हुए अपने हाथों को सामान्य स्थिति में ले आइए और विश्राम कीजिए। अगला आसन त्रिकोणासन, दोनों पैरों के बीच 3 से 4 फीट की दूरी बनाए। एरडू कालुगळ नडुवे 3 से 4 अडिगळ अंतर विरली। श्वास लेते हुए दोनों हाथों को बगल से कंधों की ऊंचाई तक ले आइए। उसिरन्न ओळगे तेगेदुकोळ्ळुत्ता एरडू कैगळन्नु भुजदवरेगे मेलेत्ति दाये पैर के पंजे को दाई तरफ घुमाई, बलपादवन्न बलबदिगे तिरुगिसी श्वास छोड़ते हुए धीरे धीरे दाई तरफ झुकते जाए। उसिरन्न बिडुत्ता निधानवागि बलभागे के बागी दाये हाथ को दाये पैर के पीछे रखिए। बलगई बलपाददिंद यदिसी अपने सिर को ऊपर उठाए और मध्यमा उंगली को देखिए। तलियन्न मेले केत्ति ಎಡಗೈ ಮಧ್ಯದ ಬೆರಳನ್ನು ನೋಡುವ ಪ್ರಯಾಸ ಮಾಡಿ। ಇಸ್ ಆಸನ ಮೇ ಕುಚ್ ದೇರ್ ಬನೆ ರಹಿ। ಅಬ್ ಶ್ವಾಸ ಭರ್ತೆ ಹುಯೇ ವಾಪಸ್ ಆಯಿ। ಉಸಿರನ್ನು ಒಳಗಿಟ್ಟುಕೊಳ್ಳುತ್ತಾ ಯಥಾಸ್ಥಿತಿಗೆ ಬನ್ನಿ। ಅಪ್ನೆ ದಾಹಿನೆ ಪಾರ್ಕೆ ಪಂಜೆಕು ಸೀಧಾ ಕರ್ ಲೀಜಿಯೆ। ಪಾದವನ್ನು ನೇರವಾಗಿರಿಸಿ ಅಬ್ ಬಾಯೆ ಪಾರ್ಕೆ ಪಂಜೆಕು ಬಾಯಿ ತರಫ್ ಗುಮಾಯಿ। ಎಡಗಾಲಿನ ಪಾದವನ್ನು ಎಡಬದಿಗೆ ತಿರುಗಿಸಿ ಶ್ವಾಸ ಛೋಟುವೆ ಬಾಯಿ ತರಫ್ ಜುಕ್ತೆ ಜಾಯಿ। ನಿಧಾನವಾಗಿ ಉಸಿರನ್ನು ಬಿಡುತ್ತಾ ಎಡಭಾಗಕ್ಕೆ ಬಾಗಿ ಬಾಯಿ ಹಾತ್ಕೋ ಬಾಯಿ ಪೈರ್ಕೆ ಪೀಚೆ ರಕ್ಕಿಯೇ।